Hello everyone, welcome back to my channel. Welcome back to ವಿದ್ಯಾಸ್ poultry farm. ಇದು ಸಗಣಿ ಸಾರೋದು. ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ರಲ್ಲ, ನೀರೆಲ್ಲ ಸ್ಪ್ರೇ ಮಾಡಿದ್ಮೇಲೆ ಅದೆಲ್ಲ ನೀರು ಹೀರ್ಕೊಳ್ಳುತ್ತೆ. ಡ್ರೈ ಆದಮೇಲೆ ನೆಕ್ಸ್ಟ್ ಇದು ಸಗಣಿಯನ್ನು ಫುಲ್ ಫಾರ್ಮಿಗೆ ಸ್ಪ್ರೇ ಮಾಡೋದು. ಇವಾಗ ಸಗಣಿ ನಾವು ಬೇರೆ ಕಡೆಯಿಂದ ತಂದಿರ್ತೀವಿ. ಆ ಸಗಣಿಯನ್ನು ನೀರು ಮಾಡಿ ಅದರಲ್ಲಿರೋ ಎಲ್ಲ ಕಸವನ್ನೆಲ್ಲ ತೆಗೆದು ಕಲ್ಲಿನ ಮೇಲೆ ಎಲ್ಲ ಸಗಣಿ ನೀರು ಬಡಿಯೋದು. ತುಂಬ ಜನಕ್ಕೆ ಗೊತ್ತಿರುತ್ತೆ. ನೋಡ್ತಾ ಹೋಗಿ ಹೆಂಗೆ ಮಾಡ್ತಾರೆ ಅಂತ. ನೋಡಿ, ಈ ರೀತಿ ಎಲ್ಲ ಕಡೆ ಕಲ್ಲಿನ ಮೇಲೆ ತನಕ ಸಗಣಿ ನೀರು ತಾಗಬೇಕು. ಆ ರೀತಿ ಕಲ್ಲಿಗೆಲ್ಲ ಬಡಿಬೇಕು. ಮರಿಗಳು ಇರ್ತಾವಲ್ಲ, ಈ ಪ್ಲೇಸಲ್ಲಿ ನಾವು ಮರಿಗಳನ್ನು ಹಾಕ್ತೀವಿ. ಹಳೆ ಗೊಬ್ಬರದೆಲ್ಲ ವೈರಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಸಗಣಿ ನೀರಿಂದ ಸಾಯ್ತವೆ. ಅದಕ್ಕೋಸ್ಕರ ಇದು ಮಾಡಲೇಬೇಕಿದು ವೆರಿ ಇಂಪಾರ್ಟೆಂಟ್ ಸ್ಟೆಪ್ ಅಂತಲೇ ಹೇಳ್ಬೋದು. ಸ್ವಲ್ಪ ದಪ್ಪ ಆಗಿದ್ದರೆ ಸಗಣಿ ನೀರು ಮಾಡಿದ್ದನ್ನು ಹಿಂದಿನಿಂದ ನೀರು ಹಾಕ್ತಾ ಇದ್ದಾರೆ ನೋಡಿ. ಆ ರೀತಿ ಸ್ವಲ್ಪ ತೆಳು ಮಾಡಿ ಗುಡಿಸಿದ್ರೆ ಆಯಿತು. ಒಂದು ಗೆಡ್ಡೆ ಗೆಡ್ಡೆ ರೀತಿ ಕಾಣಿಸ್ತಾ ಇದೆಯಲ್ಲ, ಅದೆಲ್ಲ ಮುಂದೆ ಮುಂದೆ ಹೋಗ್ತಾ ಇದ್ದಾಗೆ ಒಂದು ರಾಶಿ ಮಾಡಿ ತೆಗೆದುಬಿಡ್ತಾರೆ. ನೋಡಿ, ಇಷ್ಟ ಆಯಿತು. ಇವಾಗ ಇನ್ನು ಅರ್ಧ ಫಾರ್ಮಿಗೆ ಆಗಿ ಈ ಕಡೆ ಬಂದಿದ್ದಾರೆ. ಆ ಕಡೆ ಸಗಣಿ ಸಾರಿ ಆಗಿರೋದು ನಿಮ್ಗೆ ಕಾಣಿಸ್ತಾ ಇದೆ. ಸಗಣಿ ನೀರು ಯಾಕೆ ಹಾಕೋದು ಅಂದರೆ, ಸಗಣಿಯಿಂದ ಬ್ಯಾಕ್ಟೀರಿಯಾ ಎಲ್ಲ ಸಾಯ್ತವೆ. ಅದಕ್ಕೋಸ್ಕರ ಸಗಣಿ ನೀರು ಹಾಕೋದು.
ನೋಡಿ ಈ ಕಡೆ ಆಗಿದೆ ಸೆಗಣಿ ಗುಡಿಸಿ, ಫುಲ್ ಡ್ರೈ ಆಗಿದೆ, ನೋಡ್ಬೋದು ನೀವು. ಇದು ಮೇಲ್ಗಡೆ ಶೆಡ್. ಇದು ಫುಲ್ ಡ್ರೈ ಆದಮೇಲೆ ನೆಕ್ಸ್ಟ್ ಡೇ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಫುಲ್ ಶೆಡ್ ನೀಟಾಗಿ ಡ್ರೈ ಆಗಿದೆ. ಇದರ ನಂತರ ಏನು ಕೆಲಸ ಅಂತ ನೆಕ್ಸ್ಟ್ ತೋರಿಸ್ತೀನಿ. ನೆಕ್ಸ್ಟ್ ವಿಡಿಯೋಗಾಗಿ ಕಾಯ್ತಾ ಇರಿ. ನನ್ನ ವಿಡಿಯೋಸ್ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಲೈಕ್ ಮಾಡಿ. ಇದೊಂದು ಬಿಸ್ನೆಸ್ ಇನ್ಫಾರ್ಮೇಷನ್ ವಿಡಿಯೋ ಆಗಿದ್ದರಿಂದ ಪ್ಲೀಸ್ ಎಲ್ರಿಗೂ ಶೇರ್ ಮಾಡಿ. ಯಾರಿಗೆ ಯೂಸ್ಫುಲ್ ಇದೆ ಅಂತ ಅನಿಸುತ್ತೆ ಅವರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಇದು ಕೆಳಗಡೆ ಶೆಡ್. ಆ್ಯಕ್ಚುಲಿ ನಾನು ಶೆಡ್ ಅಂತಲೂ ಹೇಳ್ತಾ ಇದ್ದೀನಿ, ಫಾರ್ಮ್ ಅಂತಲೂ ಹೇಳ್ತಾ ಇದ್ದೀನಿ. ನಾವು ರೆಗ್ಯುಲರಾಗಿ ಮಾತಾಡುವಾಗ ಫಾರ್ಮ್ ಅಂತ ಹೇಳ್ತೀವಿ. ಆ್ಯಕ್ಚುಲಿ ಪರ್ಫೆಕ್ಟ್ ವರ್ಡ್ ಅಂದರೆ ಶೆಡ್ ಅಂತ. ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಖುಷಿಯಾಗಿರಿ. ಎಲ್ರಿಗೂ ಬಾಯ್.